ಮತ್ತು ಬಂಗಾರ. ನಾವು ಎಷ್ಟೇ ಪ್ರಯತ್ನ ಪಟ್ರು ಅವರು ರಾಜೀವ್ ಅವ್ರ ಮೇಲೆ ಎಷ್ಟು ದೊಡ್ಡ ಸುಳ್ಳು ಅಪವಾದ ಹೊಡೆಸಿದ್ದಾರೆ ಅಂದರೆ ಅದನ್ನು ಕೋರ್ಟಲ್ಲಿ ಸಾಬೀತುಪಡಿಸೋದು ತುಂಬ ಕಷ್ಟ ಆಗುತ್ತೆ. ಎಲ್ಲ ಸಾಕ್ಷಿಗಳು ಹೇಗಿದೆ ಅಂದರೆ ಕೊಲೆ ರಾಜೀವ್ ಅವರೇ ಮಾಡಿದ್ದಾರೆ ಅನ್ನೋ ಹಾಗಿದೆ. ನಾವು ಯಾವ್ದಾದ್ರು ಒಂದು ಬಲವಾದ ವಾದ ಮಂಡಿಸಬೇಕು, ಅದು ಹೇಗಿರಬೇಕು ಅಂದರೆ ಆ ತಂತ್ರ ಯಾವುದು? ಅಂದ್ರೆ ಯಾವ್ದಾದ್ರೂ ದಾರಿ ಇರ್ಬೋದಾ? ರಾಜೀವ್ ಅವರು ಅವ್ರು ಮಾಡಿರೋ ಅಪರಾಧನ ಒಪ್ಕೊಂಡ್ಬಿಟ್ರೆ ಹೇಗಿರುತ್ತೆ? ಮತ್ತೆ ಕೇಸು ತುಂಬಾ ಇಳಿಯೋದಿಲ್ಲ, 5-6 ವರ್ಷ ಶಿಕ್ಷೆ ಆಗ್ಬೋದು. ಮತ್ತೆ ರಾಜೀವ್ ಅವರು ಜೈಲಲ್ಲಿ ಒಳ್ಳೆ ನಡವಳಿಕೆ ತೋರಿಸಿದ್ರೆ ಶಿಕ್ಷೆ 2 ವರ್ಷ ಕಡಿಮೆ ಆಗತ್ತೆ. ಎಲ್ಲಾ ರಜೆಗಳನ್ನ ಲೆಕ್ಕ ತಗೊಂಡ್ರೆ ಒಟ್ಟು 3-4 ವರ್ಷ ಜೈಲಲ್ಲಿ ಕಳಿಬೇಕಾಗತ್ತೆ. ಸೆಕ್ಷನ್ 721D ಆರ್ಟಿಕಲ್ ಎ ಪ್ರಕಾರ ನನ್ನ ಮಗ ಅಥವಾ ಮಗಳ ಮದುವೆ ಇದ್ರೆ ಅಥವಾ ಯಾರಾದ್ರೂ ನನ್ನವ್ರ ಕ್ರಿಯಾಕರ್ಮ ಇದ್ರೆ ಆವಾಗ ನಾನು ಪರ್ಮಿಷನ್ ತಗೊಂಡು ಹೊರಗಡೆ ಹೋಗ್ಬೋದು. ನಿಮ್ಗೆ ಎಲ್ಲ ಗೊತ್ತಲ್ಲ. ಮತ್ತೆ ಮನೆಯಿಂದ ಊಟ, ಫ್ಯಾನು, AC ಇವೆಲ್ಲ ನಾನು ವ್ಯವಸ್ಥೆ ಮಾಡ್ಬೋದು. ಇದ್ಯಾವ ಕೈ? ಬಲಗೈ. ಮತ್ತಿದು? ಅಫ್ಕೋರ್ಸ್ ಎಡಗೈ. ನಾನು ಇವ್ರಿಗೆ ಒಳ್ಳೇದ್ ಹೇಳ್ತಾ ಇದ್ದೆ. ಸಾವುಕಾರ್ರೆ ಒಂದ್ ನಿಜ ಹೇಳ, ಈ ಮನುಷ್ಯನ ಕೇಸು ಯಾವ ವಕೀಲನ್ನು ಯಾಕೆ ತಗೊಳ್ಳಲ್ಲ ಗೊತ್ತಾ? ಮಾತೆತ್ತಿದ್ರೆ ಕೈ ಎತ್ತೋದು ಇವನ್ ವೀಕ್ನೆಸ್. ವಕೀಲ ಎದುರುಬಿಡ್ತಾನೆ. ನ್ಯಾಯಾಲಯದಲ್ಲಿ ನ್ಯಾಯಾಧೀಶರ ಮುಂದೆನೆ ಇವನ್ ಯಾರು ಹೊಡೆದ್ಬಿಟ್ರೆ ಯಾರು ವಾದ ಮಾಡಲ್ಲ ಅವನ್ ಪರ? ನೀವು ಪ್ಲೀಸ್ ಇಲ್ಲಿಂದ ಹೊರಡಿ. ಯಾರು ವಾದ ಮಾಡಲ್ಲ ಅವನ್ಗೆ? ಅಪ್ಪನ ಕಾಪಾಡಿ ತಾತ, ಪ್ಲೀಸ್. ಮುಕ್ತಾನೆ ನಿಮ್ ಪ್ರೀತಿ ಅಂತ ನಾನು ನಿಮಗೆ ಹೇಗೆ ಅರ್ಥ ಮಾಡಿಸ್ಲಿ? ಅವಳೇ ನಿಮ್ ಭವಿಷ್ಯ. ಎಲ್ಲಿವರೆಗೂ ಈ ಸಂಬಂಧದಲ್ಲಿ ನಿಮ್ಮ ನೀವು ಕಟ್ಟಾಕೋತೀರಾ? ಎಲ್ಲಿವರೆಗೂ? ಗುಡ್ ಈವ್ನಿಂಗ್ ಮಿಸ್ಟರ್ ಅಂಡ್ ಮಿಸ್ಸಸ್ ಕಶ್ಯಪ್. ಡಿನ್ನರ್ ಮಾಡ್ತಿದ್ದೀರಾ? ರೊಮ್ಯಾಂಟಿಕ್ ಡಿನ್ನರ್ ಮಾಡಿ ಮಾಡಿ. ರೊಮ್ಯಾಂಟಿಕ್ ಡಿನ್ನರ್.
ನೀನ್ ಯಾಕೆ ಹೊರಗೆ ನಿಂತಿದೀಯ? ಅರೆ ಬಾ ಒಳಗೆ. ಅಷ್ಟು ಅರ್ಜೆಂಟ್ ಏನಿದೆ? ಮೊದಲು ಇದನ್ನ ಕುಡಿದು ಮುಗಿಸೋಣ. ಓಕೆ, ಗುಡ್ ನೈಟ್ ಮಿಸ್ಟರ್ ಅಂಡ್ ಮಿಸ್ಸೆಸ್ ಕಶ್ಯಪ್. ಗುಡ್ ನೈಟ್. ತಡ್ಕೊಳ್ಳೋ ಶಕ್ತಿ ಇಲ್ಲ ಅಂದ್ರೆ ಇಷ್ಟೊಂದು ಯಾಕೆ ಕುಡಿಬೇಕು? ಲೂಸರ್. ನಾನ್ ಕ್ಲೀನ್ ಮಾಡ್ತೀನಿ. ನೀವು ಸುಮ್ಮನೆ ಇರಿ. ನಿಮ್ಮ ರೂಮ್ಗೆ ಹೋಗಿ ವಿಶ್ರಾಂತಿ ತಗೊಳ್ಳಿ. ಈ ಕೊಳಕನ್ನು ನಾನು ಕ್ಲೀನ್ ಮಾಡ್ತೀನಿ. ಇದನ್ನ ಹಾಕ್ತೀನಿ, ನೀವೊಂದ್ ಕೆಲಸ ಮಾಡ್ತೀರಾ? ಸ್ಟವ್ ಮೇಲೆ ಕುಕ್ಕರ್ ಇಟ್ಟಿದ್ದೀನಿ, ಅದನ್ನ ಸ್ವಲ್ಪ ಆಫ್ ಮಾಡ್ತೀರಾ? ಹಾ ಮಾಡ್ತೇನೆ. ಯಾ ಬೇಬಿ, ಈಗ ತಾನೆ ಮನೆಗೆ ಬಂದೆ. ಐ ಮಿಸ್ ಯು ಟು. ನಿಜಾನೇ ಹೇಳ್ತಿದ್ದೀನಿ, ಏನ್ ಮಾಡ್ಲಿ, ನಾನ್ ನಿನ್ನನ್ನ ಎಷ್ಟು ಪ್ರೀತಿಸ್ತೀನೋ ಅಷ್ಟು ನಿನ್ನ ನಿನ್ ಗಂಡ ಕೂಡ ಪ್ರೀತಿಸಲ್ಲ. ನೀನ್ ಎಲ್ಲೇ ಇರು, ಆದ್ರೆ ಪ್ರತಿ ಸಮಯ ನನ್ನ ಕಣ್ಣೆದುರಿಗೆ ಮತ್ತೆ ನನ್ನ ಹೃದಯಕ್ಕೆ ಹತ್ರ ಇರ್ತೀಯ. ನಿನ್ನನ್ನು ತುಂಬಾ ಪ್ರೀತಿಸ್ತೀನಿ, ಅದಕ್ಕೆ ತಾನೆ ಬಿಟ್ಟೋಗಕ್ಕಾಗ್ತಿಲ್ಲ. ದಾರಿ ಬಿಡು, ನಾನ್ ಮತ್ತೆ ಫೋನ್ ಮಾಡ್ತೀನಿ. ಏನಾಯ್ತು? ಫೋನಲ್ಲಿ ಮಾತಾಡ್ತಿದ್ದೆ ನೋಡ್ದೆ ತಾನೆ. ಏನ್ ಪ್ರಾಬ್ಲಮ್ ಮಿಸಸ್ ಕಶ್ಯಪ್? ನಿನ್ ಪ್ರಾಬ್ಲಮ್ ಏನು ಮಿಸ್ಟರ್ ಆಕಾಶ್ ಚಟರ್ಜಿ? ಪದೇ ಪದೇ ನನ್ ದಾರಿ ಯಾಕೆ ಬ್ಲಾಕ್ ಮಾಡ್ತಿದ್ಯಾ? ಸ್ವತಂತ್ರವಾದ ಹಕ್ಕಿ ನಾನು, ಈಗ ಯಾರ ಗಂಡಾನು ಅಲ್ಲ. ಈ ಮನೆಯಲ್ಲಿ ನನ್ಗೆ ಏನನ್ಸುತ್ತೋ ಅದನ್ನ ಮಾಡ್ತೀನಿ.
ನೋಡು ಆಕಾಶ್, ಮೊದ್ಲು ಇದನ್ನೆಲ್ಲ ನಿಲ್ಸು. ಇದೊಂದ್ ಮನೆ, ಮತ್ ಇಲ್ಲಿ ಬರೀ ನೀನಷ್ಟೇ ಅಲ್ಲ, ನಿನ್ ಜೊತೆ ಇನ್ನೊಂದ್ ಕುಟುಂಬ ಕೂಡ ಇರುತ್ತೆ. ಈ ವಿಷಯನ ಅರ್ಥ ಮಾಡ್ಕೊಳ್ಳೋದಕ್ ಪ್ರಯತ್ನ ಪಡು. ಅದಕ್ಕೆ ನಾನೀಗೇನ್ ಮಾಡ್ಲಿ? ಈ ಮನೆ ನಂದು ಕೂಡ, ನನ್ನ ಹತ್ರ ಕುಟುಂಬ ಇಲ್ದೇ ಇರಬಹುದು, ಆದ್ರೆ ನನ್ನ ಕುಟುಂಬದ ಭಾಗವಾಗಿದ್ದ ಒಂದು ಜೀವ ಇವತ್ತು ಇನ್ನೊಬ್ರು ಪಾಲಾಗಿದೆ. ಇದರಲ್ಲಿ ನನ್ನ ತಪ್ಪೇನಿದೆ? ನಿಲ್ಸು ಇದನ್ನೆಲ್ಲ ಆಕಾಶ್ ಪ್ಲೀಸ್. ನೀನ್ ಬರೀ ನಿನ್ ಬದುಕಿನ ಜೊತೆ ಅಲ್ಲ, ನನ್ ಬದುಕಿನ ಜೊತೆನೂ ಆಟ ಆಡ್ತಿದ್ಯಾ. ಜಾಸ್ತಿ ಆಯ್ತು ಇದೆಲ್ಲ ಆಕಾಶ್. ನನ್ ಮನೇಲಿ ಕರೆಕ್ಷನ್ ಕರೆಕ್ಷನ್ ಮಿಸಸ್ ಕಶ್ಯಪ್, ಅರ್ಧ ಮನೆ ನಂದು ಕೂಡ ನೆನಪಿದೆ ಅಲ್ವಾ? ನಿಮ್ಗೆ ಆ ವಿಲ್ಲು ತೋರಿಸಿದ್ನಲ್ಲ, ನಿಮ್ಮಣ್ಣ ಯುವರಾಜ ಆ ವಿಲ್ ಮೇಲೆ ಸಿಗ್ನೇಚರ್ ಮಾಡಿದ್ದಾರೆ. ಅರ್ಧ ಮಾಲೀಕ ರೈಟ್? ಈ ಮನೆಯ ಅರ್ಧ ಮಾಲೀಕ ನೀನು. ಸರಿ, ಒಂದೇ ಒಂದ್ ನಿಮಿಷ ಇಲ್ಲೇ ನಿಂತ್ಕೊ, ನಾನು ಈಗಲೇ ಬರ್ತೀನಿ. ಒಂದು ನಿಮಿಷ ಏನು, ನಾನು ನಿನಗೋಸ್ಕರ ಇಡೀ ಜೀವನ ಪೂರ್ತಿ ಕಾಯ್ತೀನಿ. ಅರ್ಧ ಭಾಗ ಮನೆ, ಅರ್ಧ ಭಾಗ ನಿಂದಲ್ವಾ? ಸರಿ, ಹಾಗಿದ್ರೆ ಏನ್ ಮಾಡ್ತಾ ಇದೀಯ ನೀನು? ಏನ್ ಮಾಡ್ತಿದ್ದೀನಿ ಅಂತ ಗೊತ್ತಾಗುತ್ತೆ. ಅರ್ಧ ಭಾಗ ರೈಟ್, ಅರ್ಧ ಭಾಗ ನಿಂದು, ಉಳಿದ ಅರ್ಧ ಭಾಗ ನಂದು ಮತ್ತೆ ವಿಷ್ಣುದು. ಸರಿ, ಹಾಗಿದ್ರೆ ಇದು ಲಕ್ಷ್ಮಣ ರೇಖೆ. ಲಕ್ಷ್ಮಣ ರೇಖೆ ಆ ಬದಿಯಲ್ಲಿ ನೀ ನಿಂತಿದ್ಯಲ್ಲ, ಆ ಭಾಗ ನಿಂದೆ. ಮತ್ತೆ ಈ ಕಡೆ ನಾನ್ ನಿಂತಿರೋ ಕಡೆ ನಂದು ಮತ್ತೆ ನನ್ ಗಂಡನ ಜಾಗ. ಮತ್ತೆ ಹಾ, ಒಂದು ವಿಷಯನ ನೆನ್ಪಲ್ಲಿಟ್ಕೊ, ಇನ್ಯಾವತ್ತು ಯಾವ್ದೇ ಕಾರಣಕ್ಕೂ ಈ ಲಕ್ಷ್ಮಣ ರೇಖೆನ ದಾಟೋ ಪ್ರಯತ್ನ ಮಾಡಕ್ ಹೋಗ್ಬೇಡ. ನಾನೇ ತಂದು ಕೊಡ್ತೀನಿ. ತಗೊಳ್ಳಿ ಪೇಪರ್. ನೀವು ಯಾವುದೇ ಕಾರಣಕ್ಕೂ ಈ ಗೆರೆ ದಾಟಿ ಕಡೆ ಬರಬೇಡಿ, ಬಂದ್ರೆ ತೊಂದರೆ ಆಗೋಗುತ್ತೆ. ಇದೆಲ್ಲ ಯಾವ ಹೊಸ ನಾಟಕ? ಈ ಲೈನ್ ನೋಡ್ತಿದ್ದೀರಲ್ಲ ಮಿಸ್ಟರ್ ಕಶ್ಯಪ್, ಇದನ್ನ ಲಕ್ಷ್ಮಣ ರೇಖೆ ಅಂತಾರೆ. ಇದನ್ನ ನೀವು ಸಹ ದಾಟೋಂಗಿಲ್ಲ, ನಾನು ದಾಟಬಾರದು. ಬೆಳಗ್ ಬೆಳಿಗ್ಗೆನೆ ಕುಡಿಯಕ್ ಶುರು ಮಾಡಿದ್ಯಾ ಅಂತ ಅನ್ಸುತ್ತೆ. ಈಗಿನ್ನು ಬೆಳಕು ಹರಿದಿದೆ ಮಿಸ್ಟರ್ ಕಶ್ಯಪ್, ಇಷ್ಟು ಬೇಗ ಎಲ್ಲಿ? ನೋಡು ಆಕಾಶ್, ಈ ಲಕ್ಷ್ಮಣ ರೇಖೆ ಅದು ಇದು ಏನಿದ್ ಹುಡುಗಾಟ? ಇಷ್ಟು ಚಿಕ್ಕ ವಿಷಯ ನಿಮ್ಗೆ ಅರ್ಥ ಆಗ್ಲಿಲ್ವಾ? ಲಕ್ಷ್ಮಣ ರೇಖೆ ಅರ್ಥ ಈ ಮನೆ ಎರಡು ಭಾಗ ಆಗಿದೆ ಅಂತ. ಆ ಕಡೆ ಭಾಗ ನಿಮ್ದು, ಮತ್ತೆ ಈ ಕಡೆ ನಂದು. ಅಂದ್ರೆ ಎಲ್ ಓ ಸಿ, ಇದರ ಉಲ್ಲಂಘನೆ ಮಾಡಿದವ್ರಿಗೆ ಖಂಡಿತ ಶಿಕ್ಷೆ ಸಿಗುತ್ತೆ.
ಮನೆ ಅರ್ಧ ಭಾಗನ ತಗೊಂಡು ನೀನ್ ಎಷ್ಟು ಕೆಳಮಟ್ಟ ಕಿಳಿಬೇಕಿತ್ತು ಅಷ್ಟು ಇಳ್ದಿದ್ಯಾ. ಮತ್ತೀಗ ಇದೆಲ್ಲ ಏನು? ಮಿಸ್ಸಸ್ ಕಶ್ಯಪ್ಗೆ ಇದೇ ವಿಷಯ ಅರ್ಥ ಮಾಡ್ಸೋಕ್ ನಾನು ತುಂಬಾ ಪ್ರಯತ್ನ ಪಟ್ಟೆ. ಅವ್ರಿಗೆ ನಾನು ತುಂಬಾ ಹೇಳಿದೆ ಇದೆಲ್ಲ ಮಾಡುವಂತ ಅವಶ್ಯಕತೆ ಏನಿದೆ ಅಂತ. ಒಂದೇ ಮನೆ ಅಂದ್ಮೇಲೆ ಒಟ್ಟಿಗೆ ಇರೋಣ ಅಂತ ಹೇಳಿದೆ. ಅವ್ರು ನನ್ನ ಮಾತನ್ನು ಕೇಳಲೇ ಇಲ್ಲ. ಏನು ಸಿಹಿ? ನನಗ್ ಗೊತ್ತಿತ್ತು ನಾನು ಹೇಳೋದನ್ನಂತೂ ನೀವು ನಂಬಲ್ಲ ಅಂತ. ಅಣ್ಣ ಇವರೇ ಸಾಕ್ಷಿ. ಎರಡು ದೇಶಗಳ ವಿಭಜನೆ ಆಗಿರೋದಕ್ಕೆ ಇವ್ರನ್ನೇ ಬೇಕಿದ್ರೆ ಕೇಳಿ. ಕೋಪ ಯೋಚನೆ ಮಾಡಬೇಡಿ ಮಿಸ್ಟರ್ ಕಶ್ಯಪ್. ಈ ಲಕ್ಷ್ಮಣ ರೇಖೆ 48 ಗಂಟೆಗಳಿಗಿಂತ ಜಾಸ್ತಿ ಹೊತ್ತಿರಲ್ಲ. ಯಾಕಂದ್ರೆ ಮಿಸಸ್ ಕಶ್ಯಪ್ಪೇ ಖುದ್ದಾಗಿ ಈ ರೇಖೆನ ದಾಟ್ಕೊಂಡು ಬರ್ತಾರೆ. A tip for your case. ನಿರ್ಭಯನ ಮೇಲೆ ಅವನ ಸಾವಿಗಿಂತ ಮೊದಲೇ 3 ಕೇಸ್ಗಳು ದಾಖಲಾಗಿದೆ. ಯಾರ್ದೋ ಪ್ರಾಣ ತೆಗೆಯೋ ಪ್ರಯತ್ನ, ಯಾರ್ದೋ ಮೇಲೆ ಮಾರಣಾಂತಿಕ ಹಲ್ಲೆ. ನಿರ್ಭಯಿಗೆ ತುಂಬಾ ವೈರಿಗಳಿದ್ದಾರೆ, ಅವನ ಸಾವಿನ ಸುದ್ದಿಗೆ ಸಂತೋಷ ಪಡುತ್ತಾರೆ. ಇವೆಲ್ಲ ಕೇಸ್ ಫೈಲ್ಗಳು ನಿಮಗೆ ಜ್ವಾಲಾಪುರದ ಪೊಲೀಸ್ ಸ್ಟೇಷನ್ ಅಲ್ಲಿ ಸಿಗುತ್ತೆ. ಅದನ್ನ ಹೋಗಿ ತಗೊಳ್ಳಿ, ನಿಮ್ಗೆ ಉಪಯೋಗಕ್ಕೆ ಬರುತ್ತೆ. ನಿಮ್ಮ ಹಿತೈಷಿ. ಒಂದ್ ವೇಳೆ ಇದು ನಿಜ ಆದ್ರೆ ನಿರ್ಭಯ್ಗೆ ಇನ್ನೂ ಶತ್ರುಗಳು ಇದ್ರು ಅಂತ ಕೋರ್ಟಲ್ಲಿ ಸಾಬೀತಾಗತ್ತೆ. ಅವರಲ್ಲಿ ಯಾರಾದ್ರೂ ನಿರ್ಭಯ್ನ ಕೊಲೆ ಮಾಡಿರೋ ಸಾಧ್ಯತೆ ಇದೆ. ಒಂದ್ ವೇಳೆ ನನ್ಗೆ ಆ ಫೈಲ್ಸ್ ಸಿಕ್ಬಿಟ್ರೆ ಅಪ್ಪನ್ಗೆ ಆಗ ಜಾಮೀನ್ ಸಿಗ್ಬೋದು. ಇಂತೆ ನಿಮ್ಮ ಹಿತೈಷಿ. ನನಗ್ಯಾರ ಹಿತೈಷಿಗಳಿರ್ಬೋದು? ಫೋನ್ ಮಾಡಿ ನೋಡ್ತೀನಿ. ಆಮೇಲೆ ಅವರೇ ಹೇಳಿದ್ದು ನನ್ನ ಹೆಂಡತಿ ಹತ್ರ ಪ್ಲೀಸ್ ಹೇಳ್ಬಿಡಿ ಇವತ್ ರಾತ್ರಿ ನಾನು ಬರೋಕಾಗಲ್ಲ ಅಂತ. ಫೋನ್ ಮಾಡಿ ಮಾತಾಡು, ಇಲ್ಲಾಂದ್ರೆ ನಿನ್ನ ನಮ್ಮ ಮೊದಲು ನನ್ನ ಮೇಲೆ ಅನುಮಾನ ಪಡ್ತಾರೆ. ಫೋನ್ ಬಂದಿತ್ತಂದ್ರೆ ನನಗೆ ಹೇಳ್ಬೋದಾಗಿತ್ತಲ್ವಾ, ನಾನ್ ಮಾತಾಡ್ತಿದ್ದೆ. ಚೆನ್ನಾಗಿ ಮಾತಾಡ್ತೀಯ ನೀನು. ನೀನೇ ಲಕ್ಷ್ಮಣ್ ರೇಖೆನ ಇಳಿತೀಯ, ಅದನ್ನ ದಾಟಬಾರ್ದು ಅಂತ ದಬಾಯಿಸ್ತೀಯ ನನ್ನೇನೆ. ಈ ಕಿಚನ್ ಕಾಮನ್ ಜಾಗ, ಅದಕ್ಕೆ ಇಲ್ಲೇ ಬಂದು ಹೇಳೋಣ ಅನ್ಕೊಂಡೆ. ನೀನೇ ಥ್ಯಾಂಕ್ಸ್ ಹೇಳ್ಬೇಕು ನನ್ಗೆ. ಅದ್ ಸರಿ, ನಿಮ್ ಯಜಮಾನ್ರು ಎಲ್ಲಿಗೆ ಹೋಗಿದ್ದಾರೆ? ನನ್ನ ಮಾತಿನ ಅರ್ಥ ಅವರು ಯಾರ ಜೊತೆನಾದ್ರೂ ಹೋಗಿದಾರೋ ಅಥವಾ ಒಬ್ರು ಹೋಗಿದಾರೋ ಅಂತ. ಹೊಸದಾಗಿ ಮದುವೆ ಆಗಿದೆ ಅಲ್ವಾ, ಅದಕ್ಕೆ ಕೇಳ್ತಿದ್ದೀನಿ. ಇಡೀ ರಾತ್ರಿ ಹೊರಗೆ ಇರ್ತಾರಪ್ಪ, ನಂಗೆ ಅರ್ಥನೇ ಆಗ್ತಿಲ್ಲ. ನಿನಗೇನಾಗ್ಬೇಕು? ನನ್ನ ಗಂಡ ಅವರು ಎಲ್ಲಿಗೆ ಬೇಕಾದ್ರೂ ಹೋಗ್ಲಿ, ಯಾರ ಜೊತೆಲಾದ್ರೂ ಹೋಗ್ಲಿ, ಅದನ್ನ ನಿನಗೆ ಹೇಳೋ ಅವಶ್ಯಕತೆ ಇಲ್ಲ ನನಗೆ. ಅವಶ್ಯಕತೆ ಇದೆ. ಸರಿ, ನಾನೇ ಹೇಳ್ಬಿಡ್ತೀನಿ. ನಿನ್ನ ಗಂಡ ಜ್ವಾಲಾಪುರಕ್ಕೆ ಹೋಗಿದ್ದಾರೆ. ಅಲ್ಲಿ ವೆದರ್ ಹಾಳಾಗಿರೋದ್ರಿಂದ ರೋಡ್ ಎಲ್ಲ ಕ್ಲೋಸ್ ಮಾಡಿದ್ದಾರೆ. ಅದಕ್ಕೆ ರಾತ್ರಿ ಅಲ್ಲೇ ಹೋಟೆಲಲ್ಲಿ ಉಳ್ಕೊಂಡಿದ್ದಾರೆ. ನಾನು ಈಗಲೇ ಅವ್ರ ಹತ್ರ ಮಾತಾಡ್ತೀನಿ. ಶಿವ ಪೂಜೆಯಲ್ಲಿ ಕರಡಿ ಆಗ್ತೀನಿ ನೀನು. ಪ್ರೀತಿಸ್ತಿರೋರಿಬ್ರು ಒಟ್ಟಿಗೆ ಇದ್ದಾರೆ, ಸ್ವಲ್ಪ ಹೊತ್ತು ಕಳೀಲಿ, ಅವ್ರನ್ನಾದ್ರೂ ಒದ್ಕೋಕ್ ಬಿಡು. ನಿನಗೂ ಅದೇ ಬೇಕಲ್ವಾ?
ಹಾಗೆ ನೋಡಿದ್ರೆ ಪ್ಲಾನಿಂಗ್ ನಿಂದೆ. ಮುಕ್ತ ವಿಷ್ಣು ಒಟ್ಟಿಗೆ ಕಾಲ ಕಳೀಲಿ ಅಂತ, ಅದರಿಂದ ನಾವಿಬ್ರು ಇಲ್ಲಿ ಒಟ್ಟಿಗೆ ಕಾಲ ಕಳಿಬಹುದು ಅಂತ. ನಾನು ಆ ತರ ಎಲ್ಲ ಏನು ಬಯಸ್ತಾ ಇಲ್ಲ. ಮತ್ತೆ ಹಾ, ಪ್ರತಿದಿನ ಹೇಳಿದನ್ನೇ ಹೇಳ್ತಿದ್ದೀನಿ, ಇವತ್ತು ಇನ್ನೊಂದ್ಸಲ ಹೇಳ್ಬಿಡ್ತೀನಿ, ನಮ್ಮಿಬ್ರ ಮಧ್ಯೆ ಯಾವುದೇ ಸಂಬಂಧ ಇಲ್ಲ. ಸೊ ಜಸ್ಟ್ ಲೀವ್ ಮೀ ಅಲೋನ್. ಸಂಬಂಧ ಇದೆ, ಪ್ರೀತಿಸ್ತಿರೋರಿಬ್ರು ಒಟ್ಟಿಗೆ ಇದ್ದಾರೆ, ಸ್ವಲ್ಪ ಹೊತ್ತು ಕಳೀಲಿ, ಅವ್ರನ್ನಾದ್ರೂ ಬದುಕೋಕ್ಬಿಡು, ನಿನಗೂ ಅದೇ ಬೇಕಲ್ವಾ? ಹಾಗೆ ನೋಡಿದ್ರೆ ಪ್ಲಾನಿಂಗ್ ನಿಂದೆ. ಮುಕ್ತ ವಿಷ್ಣು ಒಟ್ಟಿಗೆ ಕಾಲ ಕಳೀಲಿ ಅಂತ, ಅದರಿಂದ ನಾವಿಬ್ರು ಇಲ್ಲಿ ಒಟ್ಟಿಗೆ ಕಾಲ ಕಳಿಬಹುದು ಅಂತ. ನನ್ನನ್ನು ಪ್ರೀತಿಸಲ್ಲ ಅಂತ ಯಾಕೆ ನಾಟಕ ಮಾಡ್ತಿದ್ಯಾ? ಸಿಹಿ ನೀನ್ ಇಡೀ ಜಗತ್ತಿಗೆ ಸುಳ್ಳು ಹೇಳ್ಬೋದು, ಆದ್ರೆ ನೀನ್ ಆಕಾಶ ಹತ್ರ ಸುಳ್ಳು ಹೇಳೋಕ್ಕಾಗಲ್ಲ. ನಿನ್ನ ನೋವು ಏನು ಅನ್ನೋದನ್ನ ನಿನ್ ಕಣ್ಣಲ್ಲಿ ನಾನು ನೋಡಿದ್ದೀನಿ. ಒಂದು ವಿಷಯ ಹೇಳು ಸಿಹಿ, ನಮ್ ನಾಲ್ಕು ಜನರ ಬದುಕು ಸರಿ ಹೋಗೋದು ನಿನಗಿಷ್ಟ ಇಲ್ವಾ? ವಿಷ್ಣು ಮತ್ತೆ ಮುಕ್ತ ಒಂದಾಗೋದು ಇಷ್ಟ ಇಲ್ವಾ? ಮತ್ ಯಾಕೆ ಕಳಿಸ್ದೆ ವಿಷ್ಣುನ? ಇವತ್ತು ಅವರು ಅಲ್ಲಿಬ್ರು ಒಟ್ಟಿಗೆ ಇದ್ದಾರೆ, ಮತ್ತೆ ನಾವಿಲ್ಲಿ. ಯಾರ ಜೊತೆಲಿ ಯಾರು ಒಟ್ಟಿಗೆ ಇರಬೇಕಾಗಿತ್ತು, ಅವ್ರು ಇವತ್ತು ಒಟ್ಟಿಗೆ ಇದ್ದಾರೆ. ಸಾಕು ನಿಲ್ಸು ಆಕಾಶ್, ಸಾಕು. ವಿಷ್ಣು ಮತ್ತೆ ಮುಕ್ತ ಬಗ್ಗೆ ನಾನು ಏನೇ ಯೋಚನೆ ಮಾಡಿದ್ರು ನಂಗದ್ ಸರಿ ಅಂತಾನೆ ಅನ್ಸುತ್ತೆ. ಅವರಿಬ್ರು ಒಂದಾಗ್ಬೇಕು ಅನ್ನೋದೇ ನನ್ನ ಆಸೆ. ಅವರಿಬ್ರು ಒಟ್ಟಿಗೆ ಜೀವನ ನಡೆಸ್ಲಿ, ಆದ್ರೆ ಅದ್ರ ಅರ್ಥ ಅವರಿಬ್ರು ಒಂದಾಗ್ತಾ ಇದ್ದಾಗೆ ನಾನ್ ನಿನ್ನ ಹತ್ರ ಓಡ್ ಬರ್ತೀನಿ ಅಂತ ಅಲ್ಲ ಆಕಾಶ್. ಹಾಗೆ ಯಾವತ್ತೂ ಆಗಲ್ಲ. ನಾನ್ ಅಜ್ಜಿಗೆ ಮಾತು ಕೊಟ್ಟಿದ್ದೀನಿ, ಅದೇನೇ ಆದ್ರೂ ನಾನು ಯಾವತ್ತೂ ನಿನ್ನ ಹತ್ರ ವಾಪಸ್ ಹೋಗಲ್ಲ ಅಂತ. ನನ್ನಿಂದ ಆ ಮಾತು ಮುರಿಯೋದಕ್ಕಾಗಲ್ಲ. ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡು. ಹಾ, ನನಗ್ ನೋವಾಗುತ್ತೆ. ನಿನ್ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ನನಗ್ ತುಂಬಾ ನೋವಾಗುತ್ತೆ. ಆದ್ರೆ ನಾನು ಆ ನೋವನ್ನ ಸಹಿಸ್ಕೋತೀನಿ. ಒಂದ್ ವೇಳೆ ನನ್ನಿಂದಾಗಿ ಅಜ್ಜಿಗೆ ಏನಾದ್ರೂ ನೋವಾದ್ರೆ ಆ ನೋವನ್ನ ನನ್ನ ಕೈಯಲ್ಲಿ ತಡ್ಕೊಳ್ಳೋದಕ್ಕಾಗಲ್ಲ. ಅದಕ್ಕೆ ಪ್ಲೀಸ್ ಆಕಾಶ್, ದಯವಿಟ್ಟು ಹೊರಟೋಗು ಇಲ್ಲಿಂದ. ನನಗಿಷ್ಟು ಉಪಕಾರ ಮಾಡು ಸಾಕು. ಏನ್ ಮಾಡ್ತಿದ್ಯಾ ನೀನು? ಅಲ್ಲ, ಯಾರ್ ನೀನು? ಇದು ಲಕ್ಷ್ಮಣ ರೇಖೆ. ಲಕ್ಷ್ಮಣ ರೇಖೆಯ ಆ ಬದಿಯಲ್ಲಿ ನೀನ್ ನಿಂತಿದ್ಯಲ್ಲ, ಆ ಭಾಗ ನಿಂದೆ. ಮತ್ತೆ ಈ ಕಡೆ ನಾನ್ ನಿಂತಿರೋ ಕಡೆ ನಂದು ಮತ್ತೆ ನನ್ ಗಂಡನ್ ಜಾಗ. ಇನ್ಯಾವತ್ತು ಯಾವ್ದೇ ಕಾರಣಕ್ಕೂ ಈ ಲಕ್ಷ್ಮಣ ರೇಖೆನ ದಾಟೋ ಪ್ರಯತ್ನ ಮಾಡಕ್ ಹೋಗ್ಬೇಡ. ಅಯ್ಯೋ, ನೀನ್ ಯಾರು? ನಾನ್ ದುಡ್ದಿರೋ ದುಡ್ಡನ್ನ ನೀನ್ ಯಾಕೆ ತಗೊಂಡಿದ್ಯಾ? ನನಗ ಅದನ್ ವಾಪಸ್ ಕೊಡು. ನಾನು ಈ ಮನೆ ಯಜಮಾನಿ. ಹೌದು, ನೀನೇನ್ ಮಾಡ್ತಿದ್ಯಾ ಈ ಮನೇಲಿ?
ಯಾರ್ ನೀನು? ಮೊದ್ಲು ಹೊರಡು ಇಲ್ಲಿಂದ. ಓ, ನೀನೇನ ಇವನ್ ಹೆಂಡತಿ? ನೀನಿರ್ಬೇಕಾದ್ರೆ ನನ್ನನ್ ಕರ್ಕೊಂಡ್ ಬಂದಿದ್ದಾರೆ. ಇದ್ರ ಅರ್ಥ ಏನು ಅಂತ ನಿನಗ್ ಅರ್ಥ ಆಗಿರ್ಬೇಕಲ್ವಾ? ಎನಿವೇಸ್, ನಿಮ್ಮಿಬ್ರು ಗಂಡ ಹೆಂಡತಿ ಮಧ್ಯೆ ನನಗಂತೂ ಬರಕ್ ಇಷ್ಟ ಇಲ್ಲ. ನಿನ್ ಗಂಡನೇ ನನ್ನನ್ ಕರ್ಕೊಂಡ್ ಬಂದಿದ್ದು, ಅದಕ್ಕೆ ಬಂದೆ ಅಷ್ಟೇ. ಅವನ್ ನನಗೆ 10,000 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದ. ಈಗ ನೋಡಿದ್ರೆ ಕುಡಿದು ಬಿಟ್ಟು ಮಲ್ಕೊಂಡಿದ್ದಾನೆ. ಈಗ ನಾನೇನ್ ಮಾಡ್ಬೇಕು? ಇಡೀ ರಾತ್ರಿ ಅವನಿಗೋಸ್ಕರ ಕಾಯ್ತಾ ಇರ್ಲ? ನನಗ್ ನನ್ ದುಡ್ಡು ಬೇಕು, ಕೊಟ್ಬಿಡು. ಇಲ್ಲಿ ತಗೋ ನಿನ್ 10,000 ರೂಪಾಯಿ, ಮತ್ ಇವಾಗ್ಲಿಂದ ಇವಾಗ್ಲೇ ಮನೆಯಿಂದ ಹೊರಟೋಗು. ಯಾಕ ಅಷ್ಟೊಂದ್ ಜೋರಾಗಿ ಕಿರ್ಚ್ಕೊಂಡ್ ಗಲಾಟೆ ಮಾಡ್ತಿದ್ಯಾ ಸಿಹಿ? ನನ್ನ ಭಾಗದಲ್ಲಿ ಏನ್ ಮಾಡ್ತಾ ಇದೀಯಾ? ಏನೇ ಹೇಳೋದಿದ್ರು ಅಲ್ಲಿ ಹೋಗಿ ಹೇಳು. ಹೋಗು ಹೋಗು, ಹಿಂದೆ ಹೋಗು. ನಿಂಗೆ ಇವಾಗ ಮೈ ಮೇಲೆ ಪ್ರಜ್ಞೆ ಇಲ್ಲ. ಈ ಹುಡುಗಿ ನಿನ್ ಜೇಬಿಂದ ಹಣ ತೆಗಿತಾ ಇದ್ಲು. ಅದಕ್ಕೆ ಏನಾಯ್ತೀಗ? ಇವಳು ನನ್ ದುಡ್ಡು ತಗೊಂಡ್ರೆ ನಿನಗೇನಾಯ್ತು? ಇವಳಿಗೆ ನನ್ನ ದುಡ್ಡಿನ ಮೇಲೆ ಅಧಿಕಾರ ಇದೆ. ನನ್ನ ಮೇಲೆ ನಿನಗೇನು ಅಧಿಕಾರ ಇದೆ? ನೀನೇನ್ ನನ್ನ ಹೆಂಡ್ತಿನ? ನಾನ್ ನಿನ್ ಜೀವನದಿಂದ ಹೊರಗೆ ಹೋಗ್ಬೇಕು ಅನ್ನೋದಂತಾನೆ ನೀನ್ ಬಯಸ್ತಿರೋದು? ಹಾಗಿದಾಗ ನನ್ನ ಬದುಕಲ್ಲಿ ಯಾರೇ ಬರಲಿ, ಯಾರಾದ್ರೂ ನನ್ನನ್ನು ಲೂಟಿ ಮಾಡ್ಲಿ, ಅದರಿಂದ ನಿನಗೇನಾಗ್ಬೇಕು ಸಿಹಿ? ನಿನಗೂ ನಂಗೂ ಯಾವುದೇ ಸಂಬಂಧ ಇಲ್ಲ, ಯಾವುದೇ ಸಂಬಂಧ ಇಲ್ಲ. ಯಾವ ಸಂಬಂಧನೂ ಇಲ್ಲ. ನಿನಗೊಂದ್ ಮಾತು ಹೇಳ, ನೀನ್ ಇವನಿಗೆ ಹೆಂಡತಿ ಕೂಡ ಅಲ್ಲ, ಆದ್ರೂ ಮಂಗಳಸೂತ್ರ ಹಾಕೊಂಡಿದ್ಯಾ? ಅದರರ್ಥ ಗಂಡ ಇನ್ಯಾರೋ, ಯೋಚನೆ ಇನ್ಯಾರ್ದೋನ? ಇವನ್ ನಿನಗೇನಾಗ್ಬೇಕು? ನಿನ್ ಹಳೆ ಲವ್ವರ? ಸರಿ ಹೋಯ್ತು ಬಿಡು. ಯಾವ ಸಂಬಂಧನೂ ಇಲ್ಲ.